ಕೃಷ್ಣ ಕೃಷ್ಣ ಪಾಂಚಾಲಿ ಏತಕ್ಕೆ ಚಿಂತಿಪೆ ದ್ರೌಪದ ಕುಮಾರಿಯೇ ಏತಕ್ಕೆ ಚಿಂತಿಪೆ ದ್ರೌಪದ ಕುಮಾರಿಯೇ ಸೈರಿಸುತ್ತಾ ಪವಲಲನ ಮಣಿಯೇ ಪಾಂಚಾಲಿ ಸೈರಿಸುತ್ತಾ ಪವಲಲನ ಮಣಿಯೇ ಏತಕ್ಕೆ ಚಿಂತಿಪೆ ದ್ರೌಪದ ಕುಮಾರಿಯೇ ಪಂಚ ಪಾಂಡವರ ಅರಸಿ ಎನಿಸಿ ಪಂಚ ಪಾಂಡವರ ಅರಸಿ ಎನಿಸಿ ಪಂಚ ಪಾಂಡವರ ಅರಸಿ ಎನಿಸಿ ಮನದಳು ಈ ಪರಿದ್ದು ಕಿಪುದೋ ಪರವೇ ಮನದಳು ಈ ಪರಿದ್ದು ಕಿಪುದೋ ಪರವೇ ಶ್ರೀ ಹರಿ ಆಜ್ಞೆಯ ಹರಿ ಆಜ್ಞೆಯ ಮೀರಿ ನಡೆದರೆ ಶ್ರೀ ಹರಿ ಆಜ್ಞೆಯ ಮೀರಿ ನಡೆದರೆ ಶ್ರೀ ಹರಿ ಆಜ್ಞೆಯ ಮೀರಿ ನಡೆದರೆ ಬರ್ಪುದು ಎಮಗೆ ಅಪಕೀರ್ತಿಯು ಕೇಳು ಬರ್ಪುದು ಯಮಗೆ ಅಪಕೀರ್ತಿಯು ಕೇಳು ಏತಕ್ಕೆ ಚಿಂತಿತೆ ದ್ರೌಪದ ಕುಮಾರಿಯೇ ಪಾಂಚಾಲಿ ನಡೆದು ಹೋದ ಘಟನೆಗಳನ್ನು ಅನುದಿನವೂ ನೆನೆದು ಹೀಗೇಕೆ ಚಿಂತಿಸುತ್ತಿರುವೆ? ನಿನ್ನ ಬಹುದಿನ ಚಿಂತೆಯು ದೂರವಾಗುವ ಕಾಲವು ಸನಿಹವಾಗುತ್ತಿದೆ. ಮಹಾಮಹಿಮನಾದ ಶ್ರೀಕೃಷ್ಣ ಪರಮಾತ್ಮನ ಕೃಪೆಯಿಂದ ನಿನ್ನ ಪಂಥವೂ ಈಡೇರುವುದು. ಈ ಪರಿಚಿಂತೆಯನ್ನು ಬಿಟ್ಟು ಶಾಂತಳಾಗು ದ್ರೌಪದ, ಶಾಂತಳಾಗು. ಶಾಂತಿ ಶಾಂತಿ ಶಾಂತಿ. ಇನ್ನೂ ಬಿಟ್ಟಿಲ್ಲವೇ ನನ್ನ ನಿನ್ನ ಈ ಹುಚ್ಚುತನ ಭ್ರಾಂತಿ? ಇನ್ನೂ ಬಿಟ್ಟಿಲ್ಲವೇ ನನ್ನ ನಿನ್ನ ಈ ಹುಚ್ಚುತನದ ಭ್ರಾಂತಿ?
ವಿಷದ ಕಜ್ಜಾಯವನ್ನು ತೆನ್ನಿಸಿ ನಮ್ಮೈವರನ್ನು ಕೊಲ್ಲಲೆತ್ತಿಸಿದ ಆ ವಿಷದಂತುವಿನೊಡನೆ ನಮಗೆಂತಹ ಶಾಂತಿ. ಕಪಟದೂತದಲ್ಲಿ ಪಾಂಡವರ ಪತ್ನಿ ಎಂದು ತಿಳಿದು ಮಾ ಪಾಂಚಾಲಿ ನನ್ನ ತೊಡೆಯನ್ನು ಅಲಂಕರಿಸಿ ತೊಡೆ ತಟ್ಟಿ ಕರೆದನಲ್ಲ ಕೋಟಿ ಕೌರವ. ಆಗಲೂ ಶಾಂತಿ, ಈಗಲೂ ಶಾಂತಿ. ಅರಣ್ಯ ಮೃಗಗಳಂತೆ 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸ ಕಳೆದವರಣ್ಣ. ಆಗಲೂ ಶಾಂತಿ. ಛೇ, ಇದನ್ನೆಲ್ಲ ಸ್ಮರಿಸಿ ಫಲವಿಲ್ಲ ಅಗ್ರಜ. ವೈರಿ ಗುರುಕುಲಾದವರನ್ನು ವಧಿಸುವನು, ವೈರಿ ಗುರುಕುಲಾದವರನ್ನು ವಧಿಸುವನು. ಸಿರಿಯೆಂದೆರೆದು ದುರಹಂಕಾರದಿ, ಸಿರಿಯೆಂದೆರೆದು ದುರಹಂಕಾರ ಧಿಕ್ಕರಿಸುವನು ಶಕ್ತಿಯಿಂದ ವೈರಿ ಗುರುಕುಲಾದವರನ್ನು ವಧಿಸುವನು. ಅನುಜರೆಂಬುವ ಅಕ್ಕರೆ ಇಲ್ಲದ ಸೊಕ್ಕಿದ ಕುರುಡರ ಕೊಲ್ಲಿಗಳ ಅಗಜ. ಅನುಜರೆಂಬುವ ಅಕ್ಕರೆ ಇಲ್ಲದ ಸೊಕ್ಕಿದ ಕುರುಡರ ಕೊಲ್ಲಿಗಳ ಭಕ್ತದಿಂದಲೇ ಭಕ್ತಿಸುವವಗ ನ್ಯಾಯವಾಗಿ ತೆಗೆದ ರಕ್ತತರ. ಭಕ್ತದಿಂದಲೇ ಭಕ್ತಿಸುವವಗ ನ್ಯಾಯವಾಗಿ ತೆಗೆದ ರಕ್ತತರ. ರಕ್ಷಿಸದೆ ಸೊಕ್ಕಡಗಿಸಿ ಮುಕ್ತ ನಿರ್ಮಲ ಲೆಕ್ಕಿಸದೆ ಸೊಕ್ಕಡಗಿಸಿ ಮುಕ್ತಿದ ನಿರ್ಮಲ ಸಭೆಯಲು ಪತ್ನಿಯ ಗರ್ಭದಿ ಜರಿದ, ಸಭೆಯಲು ಪತ್ನಿಯ ಗರ್ಭದಿ ಜರಿದ ಹೃದಯದ ಬಗೆದು ಹಿರಿ ಗುರುಕುಲಾದವರನ್ನು ವಧಿಸುವನು. ಸಿರಿಯಿಂದೆರೆದು ದುರಹಂಕ, ಸಿರಿಯಿಂದೆರೆದು ದುರಹಂಕ ಧಿಕ್ಕರಿಸುವನು ಸೊಕ್ಕಿನಿಂದ ವೈರಿ ಗುರುಕುಲಾದವರನ್ನು, ಗುರುಕುಲಾದವರನ್ನು ಹೇಗೆದು ಬಿಸಾಡುವನು. ಆದ್ದರಿಂದ ಈ ಭಯಾನಕ ಸಂಗ್ರಾಮ ಕ್ಷೇತ್ರದಲ್ಲಿ ಕುರು ರಕ್ತ ಸ್ಥಾನದೊಂದಿಗೆ ನನ್ನ ಪಂಥವನ್ನು ಈಡೇರಿಸದ ಹೊರತು ನನಗೆ ಶಾಂತಿ ಇಲ್ಲ ಅಗ್ರಜ, ಶಾಂತಿ ಇಲ್ಲ. ದುಡುಕಬೇಡ ತಮ್ಮ, ಸೈರಿಸು. ನಿನ್ನ ಹೃದಯಾಂತರಾಳದಲ್ಲಾಗುತ್ತಿರುವ ಭೀಕರ ಹೋರಾಟವನ್ನು ನಾನು ಬಲ್ಲೆನು ಸಹೋದರ. ಮುಂದೆ ಬರುವ ಮಹಾಯುದ್ಧದಲ್ಲಿ ಶ್ರೀಕೃಷ್ಣ ಪರಮಾತ್ಮನು ನಮ್ಮ ಪಕ್ಷವನ್ನು ವಹಿಸುವನೆಂದು ಆ ಭಯವನ್ನು ಕೊಟ್ಟಿರುವನು. ಇನ್ನೇನು ಪರಮಾತ್ಮನು ಆಗಮನವಾಗುವುದು. ಪರಮಾತ್ಮನು ಬಂದ ನಂತರ ಮುಂದಿನ ಕಾರ್ಯದ ಬಗ್ಗೆ ಚಿಂತಿಸೋಣ. ಶಾಂತನಾಗು ತಮ್ಮ, ಶಾಂತನಾಗು. ಪಾಂಡುಪುತ್ರರೇ, ವಿಜಯಶಾಲಿಗಳಾಗಿ. ಪರಮಾತ್ಮ, ಪಾಂಡುಪುತ್ರರ ಪ್ರಣಾಮಗಳನ್ನು ಸ್ವೀಕರಿಸುವ ವಾಸುದೇವ. ವಿಜಯಶಾಲಿಯಾಗೂ ಧರ್ಮನಂದನ. ಪರಮಾತ್ಮ, ಪಾಂಡವರ ಪ್ರಯತ್ನಕ್ಕೆ ಪ್ರಸನ್ನಾದ ಪುರುಷೋತ್ತಮ ನಮ್ಮ ಮೊರೆ ಆಲಿಸಿ ನಮ್ಮ ಪಕ್ಷವನ್ನು ವಹಿಸಿದೆ ದೇವ. ದೇವದೇವ, ನೀವು ನಮ್ಮ ಮೇಲಿಟ್ಟಿರುವ ಪ್ರೀತಿಯು ಅಪಾರವಾದದ್ದು ಸ್ವಾಮಿ. ಧರ್ಮನಂದನ, ಕರ್ತವ್ಯ ಪರಿಪಾಲನೆಯೇ ನನ್ನ ಮುಖ್ಯ ಉದ್ದೇಶ. ನನ್ನನ್ನೇಕೆ ಅಷ್ಟೊಂದು ಅತಿಯಾಗಿ ಹೊಗಳುವೆ? ಅದಿರಲಿ, ನಿಮಗೆ ಬರಬೇಕಾದ ಅರ್ಧ ರಾಜ್ಯದ ವಿಚಾರದಲ್ಲಿ ಯಾವ ನಿರ್ಧಾರವನ್ನು ಕೈಗೊಂಡಿರುವೆ ಧರ್ಮನಂದನ? ಪರಮಾತ್ಮ, ಧರ್ಮನಂದನ, ಅಸ್ಥಿರವಾದ ರಾಜರಾಸೆಗಾಗಿ ಸಕಲ ಬಂಧು ಬಾಂಧವರನ್ನು ಕಳೆದುಕೊಳ್ಳುವುದರಿಂದ ಪ್ರಯೋಜನವಾರುವ ಏನು ದೇವ? ಉಭಯರು ಶಾಂತಿಯಿಂದ ಬಾಳುವುದು ಒಳ್ಳೆಯದಲ್ಲವೇ ಪ್ರಭು? ಧರ್ಮನಂದನ, ಅಂದರೆ ನಿನ್ನ ಮಾತಿನ ಅರ್ಥ? ಪರಮಾತ್ಮ, ಧರ್ಮನಂದನ, ಸಮರವನ್ನು ನಯ್ಯ ಕಮಲಾಕ್ಷ. ಧರ್ಮನಂದನ, ಸಮರವನ್ನು ನಯ್ಯ ಕಮಲಾಕ್ಷ. ಜಲದ ಬಬ್ಬುಳಿಯಂತೆ ಸಿರಿಗೂಗ ನಶ್ವರ. ಜಲದ ಬಬ್ಬುಳಿಯಂತೆ ಸಿರಿಗೂಗ ನಶ್ವರ. ಹಿಮದನ್ವಯ್ಯ ಅಶಾಶ್ವತ ನರ ಜನ್ಮ. ಹಿಮದನ್ವಯ್ಯ ಅಶಾಶ್ವತ ನರ ಜನ್ಮ. ಹಿಮದನ್ವಯ್ಯ ಅಶಾಶ್ವತ ನರ
ಆಸೆಗೆ ಕಾಳಗ ಬಯಸಿ ನರಹತ್ಯೆಗೆ ನಾ ಗುರಿಯಾಗುವುದೇ. ಪರಮಾತ್ಮ ದರೆಯ ದುರಾಸೆಗೆ ಕಾಳಗ ಬಯಸಿ ನರಹತ್ಯೆಗೆ ನಾ ಗುರಿಯಾಗುವುದೇ. ಗುರು ಬಾಂಧವರ ಶವಗಳ ಕಾಮುದೇ. ಗುರು ಬಾಂಧವರ ಶವಗಳ ಕಾಮುದೇ. ಹೆಣ್ಣು ಒಂದು ಮಣ್ಣಿಗೋಸ್ಕರ ಹೆಣ್ಣು ಒಂದು ಮಣ್ಣಿಗೋಸ್ಕರ ಹಿಂದೆ ಅನೇಕರು ಹೊಡೆದಾಡಿ ಮಾಡಿದರು. ಅಲ್ಲವೇ ದೇವಾ? ಹಿಂದೆ ಅನೇಕರು ಹೊಡೆದಾಡಿ ಮಾಡಿದರು. ಭರತ ಭೂಮಿಯನ್ನು ಯಾರಾಳಿದ್ದಾರೆ? ಪರಮಾತ್ಮ ಭರತ ಭೂಮಿಯನ್ನು ಯಾರಾಳಿದರು? ಸಮರವನ್ನೊಲ್ಲೆ ನಯ್ಯ ಕಮಲಾಕ್ಷ ಜಲದ ಬಬ್ಬುಳಿಯಂತೆ ಸಿರಿಗೂಗ ನಸ್ವರ. ಜಲದ ಬಬ್ಬುಳಿಯಂತೆ ಸಿರಿಗೂಗ ನಸ್ವರ. ಹಿಮದನ್ವಯ ಅಶಾಶ್ವತ ನರ ಜನ್ಮ. ಹಿಮದನ್ವಯ ಅಶಾಶ್ವತ ನರ ಜನ್ಮ. ಹಿಮದನ್ವಯ ಅಶಾಶ್ವತ ನರ ಜನ್ಮ. ಸಮರವನ್ನೊಲ್ಲೆ ನಯ್ಯ ಸಮರವನ್ನೊಲ್ಲೆ ನಯ್ಯ ಯದುಪತಿ. ಪರಮಾತ್ಮ ಧರ್ಮನಂದನ, ಇಷ್ಟೊಂದು ಅನರ್ಥಗಳು ನಡೆಯಬಾರದೆಂಬುದೇ ನನ್ನ ಭಾವನೆ. ಸಕಲ ಬಂಧು ಬಾಂಧವ ಪ್ರಜಾಕೋಟಿಯನ್ನು ಯುದ್ಧವೆಂಬ ಎಮ್ಮಾರಿಯ ಬಾಯಿಗೆ ತುತ್ತಾಗಿಸಿ ಕಲುಷಿತೆಯಾದ ಭರತಮಾತೆಯ ಶಿರದಲ್ಲಿ ಎಪ್ಪುಗಟ್ಟಿದ ರಕ್ತದ ಕಣಗಳನ್ನು ಅದ್ಯಾವ ಜಲದಿಂದ ತೊಳೆದು ಪವಿತ್ರಗೊಳಿಸಲಿ? ನೀನೇಳು ಕೃಷ್ಣ. ಆದ್ದರಿಂದ ನೀವು ನಮ್ಮ ಸಂಧಾನಿಯಾಗಿ ಆ ದುರ್ಯೋಧನನ ಬಳಿಗೆ ಹೋಗಿ ಶಾಂತಿ ಸಂಧಾನಕ್ಕಾಗಿ ಪ್ರಯತ್ನಿಸು ಮುಕುಂದ. ಸತ್ಪುರುಷರ ಹೃದಯ ಮಂದಿರ ದುಷ್ಟರ ದುರಾಚಾರಗಳಿಂದ ಅಪವಿತ್ರವಾಗಬಾರದೆಂಬ ಪವಿತ್ರ ಬೋಧೆ ಇದು. ಧರ್ಮನಂದನ, ನಿನ್ನ ಅಭಿಪ್ರಾಯವೇನು ಧರ್ಮಸಮ್ಮತವಾಗಿದೆ? ಇದಕ್ಕೆ ನಿನ್ನ ಸಹೋದರರ ಅಭಿಪ್ರಾಯ? ಕೃಷ್ಣ, ನಮ್ಮ ಅಭಿಮತವೇ ಹೌದು ಗಬ್ಬಿನಾಸ. ಮಂದಮತಿಯ ಕೌರವರಳು ತಂದಿ ನಮಗೆ ಸಲ್ಲದು. ಮಂದಮತಿಯ ಕೌರವರಳು ತಂದಿ ನಮಗೆ ಸಲ್ಲದು. ತಂದೆ ಪಾಂಡು ಜನಕ ನಾಣೆ ವಂದಿಸಿ ಬೇಡುವಂತೆ. ತಂದೆ ಪಾಂಡು ಜನಕ ನಾಣೆ ವಂದಿಸಿ ಬೇಡುವಂತೆ. ಮಂದಮತಿಯ ಕೌರವರಳು ತಂದಿ ನಮಗೆ ಸಲ್ಲದು. ಭಿಕ್ಷೆ ಬೇಡುವುದಕ್ಕೆ ರಾಜ್ಯ ಅವನಪ್ಪನ ಆಸ್ತಿಯೇ ಹೇಳುತ್ತಾ. ಭಿಕ್ಷೆ ಬೇಡುವುದಕ್ಕೆ ರಾಜ್ಯ ಅವನಪ್ಪನ ಆಸ್ತಿಯ ಶ್ರಮವಹಿಸಿ ದುಡಿದಿಯನು. ಕಪ್ಪಿದ ಕುರು ರಾಕ್ಷಸರ ಗರ್ವತಿ ಗದೆಯಳು. ಕಪ್ಪಿದ ಕುರು ರಾಕ್ಷಸರ ಗರ್ವತಿ ಗದೆಯಳು. ಮಂದಮತಿಯ ಕೌರವರಳು ತಂದಿ ನಮಗೆ ಸಲ್ಲದು. ತಂದೆ ಪಾಂಡು ಜನಕ ನಾಣೆ ವಂದಿಸಿ ಬೇಡುವ ನಿನಗೆ. ತಂದೆ ಪಾಂಡು ಜನಕ ನಾಣೆ ವಂದಿಸಿ ಬೇಡುವ ನಿನಗೆ. ಮಂದಮತಿಯ ಕೌರವರಳು ತಂದಿ ನಮಗೆ ಸಲ್ಲದು. ತಂದಿ ನಮಗೆ ಸಲ್ಲದು. ತಂದಿ ನಮಗೆ ಸಲ್ಲದು. ಸಲ್ಲದು ಕೃಷ್ಣ. ನಮ್ಮಗಳ ಅಭಿಮತಕ್ಕೆ ಅಡ್ಡಲಾಗಿ ಈ ಅಗ್ರಜನ ಗಡ್ಡು ಧರ್ಮದ ಕಟ್ಟು ಬೃಹತ್ಕಾರವಾದ ಕೋಟೆಯಂತೆ ಬೆಳೆದು ನಿಂತಿದೆ. ಅದನ್ನು ಭೇದಿಸಿ ಮುನ್ನುಗ್ಗೋಣವೆಂದರೆ ಮಾತೃವೆಂಬ ಪಾಶ ನಮ್ಮನ್ನು ಬಿಗಿದಪ್ಪಿದೆ. ಛೇ ಛೇ,
ಸುಡಬೇಕು ನನ್ನ ಈ ಏಡಿ ಜನ್ಮವನ್ನು. ಭೀಮಸೇನ, ಹಾಗಾದರೆ ಈ ಸಂಧಿಗೆ ನೀನು ಸಹ ಸಮ್ಮತಿಸಿದ್ದೇ ಸರಿ. ಇನ್ನು ಅರ್ಜುನ, ನೀನು? ವಾಸುದೇವ, ನಾನೊಂದು ಗೈದ ಶಪಥ ದರೆಯೊಳು ತೋರುವೆ, ನಾನೊಂದು ಗೈದ ಶಪಥ. ವಾಸುದೇವ, ನಾನೊಂದು ಗೈದ ಶಪಥ ದರೆಯೊಳು ತೋರುವೆ, ನಾನೊಂದು ಗೈದ ಶಪಥ. ಅರದಿಂ ದೊರೆತ ಈ ಶರದಿ, ಅರದಿಂ ದೊರೆತ ಈ ಶರದಿ ಗುರುಕುಲವನ್ನು ಉಚಿವೆ, ನಾನೊಂದು ಗೈದ ಶಪಥ ದರೆಯೊಳು ತೋರಿವೆ, ನಾನೊಂದು ಗೈದ ಶಪಥ. ವಾಸುದೇವ, ಈ ಪಾಂಡವ ತುಲ್ಯಂ ಅವಹೇಳನ ಗೈದ, ಪಾಂಡವ ತುಲ್ಯಂ ಅವಹೇಳನ ಗೈದ. ಕೊಲನೆಲೆಯನೆ ಹರಿಯದ ಕರ್ಣನ ಕೊಲ್ಲ ನೆಲೆದ, ನಾನೊಂದು ಗೈದ ಶಪಥ ದರೆಯೊಳು ತೋರಿವೆ, ನಾನೊಂದು ಗೈದ ಶಪಥ. ಧೈರ್ಯಪ್ರಾಕ ಐವರು ನಾವು ನಾರಿಯ ಪಂಥವ ತೀರಿಸಲಾದೆವು. ವಾಸುದೇವ, ಧೈರ್ಯಪರಾಕ ಐವರು ನಾವು ನಾರಿಯ ಪಂಥವ ತೀರಿಸಲ ನಣ್ಣನ ಮಾತ್ಯ ನಣ್ಣನ ಮಾತ್ಯ ಮೀರಿದು ಸೋತು ಶರಣಾಗಿ ನಾನೊಂದು ಗೈದ ಶಪಥ ದರೆಯೊಳು ತೋರಿವೆ, ನಾನೊಂದು ಗೈದ ಶಪಥ, ನಾನೊಂದು ಗೈದ ಶಪಥ, ನಾನೊಂದು ಗೈದ ಶಪಥ. ವಾಸುದೇವ, ಅಗ್ರಜನ ಮಾತನ್ನು ಅನುಮೋದಿಸಿ ನಮ್ಮನೇಕೆ ಸಜವಾಗಿ ಕೊಲ್ಲುತ್ತಿರುವೆ. ಆದಿಯಿಂದಲೂ ಅಪಮಾನ ಅಪಜಯ ಅರಿಷ್ಟವೇ ನಮ್ಮ ಇಷ್ಟ ದೈವಗಳಾದವು. ಅವುಗಳನ್ನು ತೊಲಗಿಸಿ ಮುಂಗೋಣವೆಂದರೆ ಈ ಅಗ್ರನೆಂಬ ಪಾಶವು ನಮ್ಮನ್ನು ಕಟ್ಟಿ ಬಂಧಿಸಿದೆ. ಇರಬೇಕು ಈ ನಮ್ಮ ಹೇಳಿ ಜನ್ಮವನ್ನು. ಅರ್ಜುನ, ನೀನು ಸಹ ಸಂಧಿಗೆ ಸಮ್ಮತಿಸಿದಂತೆ ಸರಿ. ಮಹಾಪರಾಕ್ರಮಿಗಳಾದ ಭೀಮಾರ್ಜುನರೇ ಸಂಧಿಯನ್ನು ಒಪ್ಪಿದ ಮೇಲೆ ಇನ್ನು ಮಹಾ ಮೇಧಾವಿಗಳಾದ ನಕುಲ ಸಹದೇವರು ಅಣ್ಣನ ಮಾತಿಗೆ ಎದುರಾಡುವರೇ? ಹಾಗಾದರೆ ದ್ರೌಪದಿ, ಏಕಮ್ಮ ಕಿನ್ನಳಾಗಿ ನಿಂತಿರುವೆ? ಈ ನಿನ್ನ ಪತಿಗಳ ಅಭಿಮತ ನಿನಗೆ ಧರ್ಮಸಮ್ಮತ ತಾನೇ? ಅಣ್ಣ, ಈ ನನ್ನ ಪತಿಗಳ ಅಭಿಪ್ರಾಯವನ್ನು ಧರ್ಮ ಸಮ್ಮತವೆಂತಲೂ ಲೋಕ ಸಮ್ಮತವೆಂತಲೂ ಹೇಗೆ ಹೇಳಲಣ್ಣ? ಜನಾರ್ದನ ವೇಣುಲೀಲಾ ಪ್ರವೀಣ ಸೆರಗೊಡ್ಡಿ ಬೇಡಿದರು ತೋರದಿ ಕೆಂಡಾಕ್ಷಿ ಗಿಡುಗನ
ಕೈ ಹಿಡಿದ ಧರ್ಮ ಪತ್ನಿಯನ್ನೇ ದ್ಯೂತದಲ್ಲಿ ಪಣವಾಗಿಟ್ಟು ಸೋತವರು ಈ ಧರ್ಮರಾಯರು. ಇವರ ಅಭಿಪ್ರಾಯಗಳು ಧರ್ಮಸಮ್ಮತ, ಅಷ್ಟೇ ಏಕೆ ಲೋಕ ಸಮ್ಮತವೂ ಹೌದು. ಪಾಂಚಾಲಿ, ಇವರಿಂದ ನನ್ನ ಪ್ರತಿಜ್ಞೆಯನ್ನು ಈಡೇರಿಸಲು ಸಾಧ್ಯವೇ? ಛೀ! ಇವರು ನನ್ನ ಪತಿ. ದ್ರೌಪದ, ಇನ್ನು ಬಂಡಿ ಬಂಡಿ ಕೋಳನ್ನು ತಿನ್ನುತ್ತಿದ್ದಂತಹ ಆ ಭಂಡ ಮಕ್ಕಳನ್ನೇ ಕೊಂದಂತಹ ದೋರ್ದಂಡ. ಪಾಂಚಾಲಿ, ನಿಮಗೇಕೆ ಬೇಕು ಈಗಲ ದಂಡ? ಅದನ್ನು ಬಿಸಿತು ಕೈಗೆ ಸೌಟನ್ನು ಹಿಡಿದುಕೊಳ್ಳಿ. ಪಾಂಚಾಲಿ, ಇವರು ನನ್ನ ಪತಿ. ಇನ್ನು ಪಾರ್ಥ, ಫಲ್ಗುಣ, ಕಿರೀಟಿ ಎಂಬ ದಶನಾಮಾಂಕಿತಗಳನ್ನು ಹೊತ್ತು ಪರಶಿವನೊಡನೆ ಹೋರಾಡಿ ಆತನನ್ನೇ ಮೆಚ್ಚಿಸಿ ಪಾಶುಪತಾಸ್ತ್ರವನ್ನೇ ಪಡೆದಂತಹ ಪರಮವೀರ. ಪಾಂಚಾಲಿ, ಅಣ್ಣ, ತಂಗಿ, ಈ ಕಿರೀಟಿಯಾದರೂ ಕಾಲಿಗೆ ಗೆಜ್ಜೆಯನ್ನು ಕಟ್ಟಿಕೊಂಡು ಆ ವಿರಾಟ ರಾಯನ ಪುತ್ರಿಯಾದ ಉತ್ತರೆಗೆ ನಾಟ್ಯವನ್ನು ಕಲಿಸಲು ಹೋದಾಗ್ಲಿಂದ ಈತನ ಪೌರುಷ ಪರಾಕ್ರಮಗಳು ಎಲ್ಲೆಡೆಗೆ ಹೋಗಿದೆಯೋ? ನಿಮಗೇಕೆ ಬೇಕು ಗಾಂಡೀವ? ಅದನ್ನು ಬಿಸಿಟು ಕೈಗೆ ಬಳೆಗಳನ್ನು ತೊಟ್ಟುಕೊಳ್ಳಿ. ಪಾಂಚಾಲಿ, ಸಾಕು ಮಾಡಿ, ನಿಮ್ಮ ಪರಾಕ್ರಮವನ್ನು ನಾನರಿಯೆ. ನೀನು ಏನು ಹೇಳಿದ ಪಾಂಚಾಲಿ? ಕೈಗೆ ಬಳೆಯನ್ನು ತೊಟ್ಟುಕೊಳ್ಳಬೇಕೆ? ಅಂದು ನಿನ್ನ ಸ್ವಯಂವರ ಕಾಲದಲ್ಲಿ ಯಾವ ದುರ್ಯೋಧನ, ದುಶ್ಯಾಸನ, ಕರ್ಣ, ರಾಜಾದಿ ರಾಜರುಗಳೇ ಸಭೆಯಲ್ಲಿ ತಲೆ ತಗ್ಗಿಸಿ ಕುಳಿತಾಗ ಈ ಧನಂಜಯನಾದ ನಾನು ಆ ದುರ್ಯೋಧನ ದುಶ್ಯಾಸನಾದಿಗಳು ಮೋಕ್ಷಯಂತ್ರವನ್ನು ಬೇಯಿಸದೆ ಶಿವಧನಸ್ಸನ್ನು ಬಗ್ಗಿಸದೆ ಸಭೆಯಲ್ಲಿ ತಲೆ ತಗ್ಗಿಸಿ ಕುಳಿತಾಗ ಈ ಧನಂಜಯನಾದ ನಾನು ಶಿವಧನಸ್ಸನ್ನು ಬಗ್ಗಿಸಿ ಮೋಕ್ಷಯಂತ್ರವನ್ನು ಬೇಯಿಸಿ ನಿನ್ನನ್ನು ಒದಿಸಲಿಲ್ಲವೇ ದೇವಿ? ಛೇ, ಎಷ್ಟೇ ಆಗಲಿ ಹೆಂಗಸು, ಹೆಂಗಸಿನ ಮನಸ್ಸೇ ಸಂದೇಹ. ಛೇ, ಪ್ರಾಣೇಶ್ವರ, ಕರ್ಣನ ಶಿರವ ದರೆಯೊಳು ಕೆಡಹುವ. ಪ್ರಾಣೇಶ್ವರ, ಪಾಂಚಾಲಿ, ಕರ್ಣನ ಶಿರವ ಧರೆಯೊಳು ಕೆಡಹುವ. ಕರ್ಣನ ಶಿರವ ಧರೆಯೊಳು ಕೆಡಹುವ. ಕರ್ಣನ ಶಿರವ ಧರೆಯೊಳು ಕೆಡಹುವ. ಮಾಡಿದ ಪಂಥವ ಮರೆತಿಹರೆ ನೀವು. ಪಾಂಚಾಲಿ, ಮಾಡಿದ ಪಂಥವ ಮರೆತಿಹರೆ ನೀವು. ನಿಮ್ಮಯ ಬಾಳೆದಗೆ ನಿಮ್ಮಯ ಬಾಳೆದಗೆ ನಿಮ್ಮಯ ಬಾಳೆದಗೆ ಏತಕ್ಕೆ ಏತಕ್ಕೆ. ಆಹಾ, ನಿಮ್ಮ ಪರಾಕ್ರಮವನ್ನು ನಾನರಿಯನೇನು? ನಿಮ್ಮ ಪರಾಕ್ರಮವೇನಿದ್ದರೂ ಸ್ತ್ರೀಯಾದ ನನ್ನ ಮುಂದೆ ಹೊರತು ಬೇರಾರ ಮುಂದಲ್ಲವಲ್ಲ. ಸಾಕು, ಸುಮ್ಮನಿರಿ. ಅಣ್ಣ, ಅಣ್ಣ, ಇವರಾರು ನನ್ನ ಪತಿಗಳಲ್ಲ. ಇವರೆಲ್ಲರೂ ನನ್ನ ಪಾಲಿನ ಮೃತ್ಯು ಸ್ವರೂಪರು. ಅಣ್ಣ, ತಂಗಿ, ನನಗೆ ಇವರಾರ ಸಹಾಯವೂ ಬೇಡ. ನಿನ್ನಾಜ್ಞೆಯೊಂದಿದ್ದರೆ ನಾನೇ ರಣರಂಗವನ್ನು ಪ್ರವೇಶಿಸಿ ರಣ ಚಂಡಿಯಾಗಿ ಹೋರಾಡಿ ಆ ದುಶ್ಯಾಸನನ ಬಿಸಿ ರಕ್ತದಿಂದ ಈ ನನ್ನ ಬಿಚ್ಚಿದ ಮುಡಿಯನ್ನು ಮುಡಿಗಟ್ಟುವೆನು. ಇಲ್ಲವಾದರೆ ಅಣ್ಣ, ಅಗ್ನಿಪುತ್ರಿಯಾಗಿ ಜನಿಸಿದ ನಾನು ಅಗ್ನಿಯಲ್ಲಿಯೇ ಪ್ರಾಣ ತ್ಯಾಗ ಮಾಡುವೆನಣ್ಣ. ಹೇಳು ಶಾಂತಳಾಗಮ್ಮ. ಈಗ ಚೆನ್ನಾಯಿತು. ಐವರು ಪತಿಗಳ ಅಭಿಪ್ರಾಯವೇ ಒಂದು, ಈ ದ್ರೌಪದಿಯ ಅಭಿಪ್ರಾಯವೇ ಒಂದು, ಅಲ್ಲವೇ ಭೀಮಸೇನ? ಅದಕ್ಕೆ ನಾನೇನು ಮಾಡಲಿ? ನೀನೇನು ಮಾಡಿಯೇ? ಈಕೆಯ ಅಭಿಪ್ರಾಯ ಈಗ ಆಯಿತಲ್ಲ ಎಂದು ಹೇಳಿದನಷ್ಟೇ. ಇವಳು ಹೇಳಿದ್ದನ್ನು ನೀನು ಕೇಳಿದೆ ಅಲ್ಲ, ಬಿಡು. ಯಾಕೆ ನೀನು ಕೇಳಲಿಲ್ಲವೇ? ಕೇಳಿ ಅದರಿಂದಾಗುವ ಪ್ರಯೋಜನವಾದರೇನು ಕೃಷ್ಣ?
ಪ್ರಯೋಜನವೋ ಅಪ್ರಯೋಜನವೋ ನನಗೊಂದೂ ತಿಳಿಯದಯ್ಯ. ಆದರೆ ಸತಿಯ ಆರ್ತನಾದವನ್ನು ಆಲಿಸುವುದು ಪತಿಗಳಾದ ನಿಮ್ಮ ಕರ್ತವ್ಯವಲ್ಲವೇ? ಏಕೆ? ಇನ್ನುಳಿದ 4 ಪತಿಗಳಲ್ಲವೇ? ಅವರೇ ಅದನ್ನು ಬಗೆಹರಿಸಲಿ. ಅವತ್ತು ಈ ಪ್ರಚಂಡ ಭೀಮನಿಗೂ ಯಾವ ವಿಧವಾದ ಸಂಬಂಧವಿಲ್ಲ. ಹಬ್ಬ ಸಂಬಂಧವಿಲ್ಲದೆ ಅಂದು ತುಂಬಿದ ಗುರುಸಭೆಯಲ್ಲಿ ಭಂಡ ದುಶ್ಯಾಸನನ ಗುಂಡಿಗೆಯ ಬಿಸಿ ರಕ್ತದಿಂದ ಭಂಡ ದುಶ್ಯಾಸನನ ಗುಂಡಿಗೆಯ ಬಿಸಿ ರಕ್ತದಿಂದ ಮಡದಿ ಪಾಂಚಾಲಿಯ ಬಿರುಮುಡಿಯ ಕಟ್ಟುವೆನೆನುತಂ ಗಗದ ದಂಡದಿಂ ದುರ್ಯೋಧನನ ತೊಡೆಯ ಪುಡಿಗುಟ್ಟುವೆನೆನುತಂ ನುಡಿದೆಯೋ ಗಂಡುಗಲಿ ನೀನಂದು ಡಂಬದ ನುಡಿಗಳ ನುಡಿದು ಬಾವ ಮರೆತೆಯೋ ಮರೆತು ನಿದ್ರೆಯೊಳಿಹೆಯೋ ಹಿಡಿಂಬ ಮನೋಹರ ಅಡಗಲಿ ನಿಮ್ಮುವಾಗ ಕಂಠದ ಕರುಳಿಯ ಬಿರುನುಡಿ ಕಣ್ಣೀರ ಕರೆಯದಿರುವಲ್ಲವೇ? ಬಿಡು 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 ಪಾಂಚಾಲಿಯಕ್ಕೆ ಎನ್ನ ಸವಿನುಡಿಯ ಪಾಂಚಾಲೆ ಬಿಡು ಬಿಡು ಎನ್ನ ಪಾಂಚಾಲಿಯಕ್ಕೆ ಎನ್ನ ಸವಿನುಡಿಯ ನುಡಿ ಶೌರ್ಯದ ಮಾತೆಂದು ತಿಳಿಯಬೇಡ. ದೃಢನಾಡೆ ಬಿಡನು ಯೋಧವ ದೃಢನಾಡೆ ಬಿಡನು ಯೋಧವ ಸದೆ ಬಡಿವೆ ನೀ ಗದೆಯಿಂದ ಆ ಕುರುಕುಲವನ್ನೆಲ್ಲ. ಕಣ್ಣೀರ ಕರೆಯದಿರುವಲ್ಲವೇ? ಈ ನಿನ್ನ ಕಣ್ಣೀರ ಬದಲಾಗಿ ಹಾಗೇರ ಎಂಡಿರ ಕಣ್ಣಲ್ಲಿ ಸಹಸ್ರಾರು ಮುಡಿ ಕಂಬನಿಯ ಕರುವೆ. ಕಾಲವೇ ಕೌರವನಿಗೆ ಬೆಂಬಲವಾಗಿ ನಿಲ್ಲಲಿ. ಕಾಲಾಗಿ ಕುರು ಸಮುದ್ರವ ಸೆಳೆದು ತರುವೆನ ದುರ್ಯೋಧನ ದುಶ್ಯಾಸನ ಎಂಬ 2 ದುಷ್ಟ ಕೀಟಗಳ ಬಗೆದು ದುರ್ಯೋಧನನ ಒಡಲ ಬಗೆದು ದುರ್ಯೋಧನನ ತೊಡೆಯ ಬಗೆದು ದುಶ್ಯಾಸನನ ಒಡಲ ಉಡಿಗಟ್ಟಿ ಕಟ್ಟಿಸುವೆ ಈ ಮುಡಿಯ ಕೊಡದಿರು ನೀ ವಿಜಯ ನರಕ ಮರ್ದನ ಕೇಳನ್ನ ವಿಮತ ಬಲ ಸುನಿತೆ ಕಾರ್ ಮೋಡ ಗುಡುಗಿ ಈ ಭೂಮಿ ನಡುಗಿ ಪ್ರಪಂಚಕ್ಕೆ ಸಪ್ತ ಸಾಗರದ ಮೋರ್ಗರಿಯಲೇ ಕೃಷ್ಣ ಕಾರ್ ಮೋಡ ಗುಡುಗಿ ಈ ಭೂಮಿ ನಡುಗಿ ಬಿಡಿ ಉಗ್ರವಸಕ್ಕೆ ಸಪ್ತ ಸಾಗರದ ಮೋರ್ಗರಿಯಲೇ ಕುರುವರ ಶಿರವ ಕಡೆಯದ ಬಿಡನು ಧರಣಿ ಜಂತದಲ್ಲಿ ಮುಳುಗುತ್ತ ವಿಜಯವ ಕುರುಕುಲವ ಕಳೆದಿಡುವೆ ದುರ್ಲ ಕೌರವರ ಸಿಗಿದು ಬಗೆದಿಡು ಆರ್ಭಾಟ ಗುಡುಗಿದನು ಈ ಭೂಮಿ ನಡುಗಿ ಉಗ್ರವಸಕ್ಕೆ ಸಪ್ತ ಸಾಗರದ ಮೋರ್ಗರಿಯಲೇ ವಾಸುದೇವ ಸಂಧಿಯನ್ನು ನಿರಾಕರಿಸಿ ಬಿಡು. ಹೌದು ವಾಸುದೇವ, ವಿಷ ಸರ್ಪಕ್ಕೆ ಹಾಲುಣಿಸಿ ಕನಿಕರಿಸಿರೆ ಅದರ ವಿಷವು ಅಮೃತವಾಯಿತೆ. ಹಿಂದೆ ಮರೆತರೆ ಏಕೆ ನಮಗೆ ಕಷ್ಟ ಕ್ಲೇಶಗಳನ್ನು ಉಂಟು ಮಾಡಿದ ಆ ಸಂಧಿಗಳೊಡನೆ ಸಂಧಿಯೇ ಸುಳಿವೆನು ಕುರುಕುಲ
ಪಾಂಡವರ ಕೀರ್ತಿ ಪ್ರತಿಷ್ಠೆಗಳು ಆ ಚಂದೋತ್ತಕವಾಗಿ ಉಳಿಯಬೇಕಾದ್ರೆ ಈ ಸಂಧಿಯನ್ನು ನಿರಾಕರಿಸಲೇಬೇಕು. ಯುದ್ಧ ಯುದ್ಧ ನಡೆದೇ ತಿರಬೇಕು. ಅರ್ಜುನ, ಧರ್ಮನಂದನ, ಪರಮಾತ್ಮ, ಈ ನಿನ್ನ ಸಹೋದರರು ಬಹಿರಂಗದಲ್ಲಿ ಸಂಧಿಗೆ ಸಮ್ಮತಿಸಿದರಾದರೂ ಅವರ ಅಂತರಂಗದಲ್ಲಿ ಸೇಡಿನ ಜ್ವಾಲೆಯು ದಗದಗನೆ ಹೊತ್ತಿ ಉರಿಯುತ್ತಿರುವುದು. ಅದನ್ನು ದಮನ ಮಾಡಲಾಗದೆ ತವಕ ಪಡುತ್ತಿರುವರು. ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಯಾವ ನಿರ್ಧಾರವನ್ನು ಕೈಗೊಳ್ಳುವೆ ಧರ್ಮನಂದನ? ಪರಮಾತ್ಮ, ಧರ್ಮನಂದನ, ಭಕ್ತರ ಪೌರೇವಾ ಭಗವಂತನೇ, ಭಕ್ತರ ಪೊರೆವಾ ಭಗವಂತನೇ, ಮುಕ್ತಿಯ ಕೊಡುವ ಮುರಹರಿಯೇ. ಧರ್ಮನಂದನ, ಭಕ್ತರ ಪೊರೆವಾ ಭಗವಂತನೇ, ಮುಕ್ತಿಯ ಕೊಡುವ ಮುರಹರಿಯೇ. ಭಕ್ತರ ಪೊರೆವಾ ಭಗವಂತನೇ, ಮುಕ್ತಿಯ ಕೊಡುವ ಮುರಹರಿಯೇ. ಕರುಣಾನಿಧಿ ಮಾಧವ, ನಿತ್ಯ ಕಲ್ಯಾಣ ಗುಣ ಮಾಧವ, ಕರುಣಾನಿಧಿ ಮಾಧವ. ಪರಮಾತ್ಮ, ಧರ್ಮನಂದನ, ಕಂದದೊಳಾತಾಕ್ಷ ಮನಮೋಹನ, ಕಾರುಣ್ಯ ಗುಣಶೀಲ ನವಚೇತನ, ಕಂದದೊಳಾತಾಕ್ಷ ಮನಮೋಹನ, ಕಾರುಣ್ಯ ಗುಣಶೀಲ ನವಚೇತನ, ಕರುಣಾನಿಧಿ ಮಾಧವ, ನಿತ್ಯ ಕಲ್ಯಾಣ ಗುಣ ಮಾಧವ, ಕರುಣಾನಿಧಿ ಮಾಧವ ಮಾಧವ ಮಾಧವ. ಪರಮಾತ್ಮ, ಧರ್ಮನಂದನ, ನನ್ನ ಬುದ್ಧಿಗೆ ಈಗ ಮಂಕುಕವಿದಂತಾಗಿದೆ ಸ್ವಾಮಿ. ನನ್ನ ಸಕಲ ವಿಚಾರವನ್ನೆಲ್ಲ ತಿಳಿದ ನೀವು ಮುಂದೆ ನಿಮ್ಮ ಚಿತ್ತ ಇದ್ದಂತೆ ಮಾಡಿ ಸ್ವಾಮಿ. ಧರ್ಮನಂದನ, ಪರಮಾತ್ಮ, ನಿನ್ನ ಮನದ ನೆಮ್ಮದಿಗಾದರೂ ಈ ಸಂಧಿಯು ನಡೆಯಲೇಬೇಕು. ಭೀಮಾರ್ಜುನರ ಸೇಡಿನ ಜ್ವಾಲೆಯು ಹಾರಲೇಬೇಕು. ತಂಗಿ ದೃಪದ ನರೇಂದ್ರನಿಯ ಕಣ್ಣೀರಿನ ಕಾಲುವೆಯು ಬತ್ತಿ ಹೋಗಲೇಬೇಕು. ಈ ಸಂಧಿಯಿಂದ ಸರ್ವರಿಗೂ ಕ್ಷೇಮ. ಈ ಸಂಧಿಗಾಗಿಯೇ ನಾಳಿನ ಕುರುಸಭೆ ಆಗಬಹುದು ಪರಮಾತ್ಮ. ಆಗಲಿ ಧರ್ಮನಂದನ. ಅಣ್ಣ, ತಂಗಿ, ಧರ್ಮಪುತ್ರನ ಮಾತನ್ನು ಮೋದಿಸಿಕೊಂಡು ಸಂಧಿಯನ್ನು ಏರ್ಪಡಿಸದೆ ಘನಘೋರವಾದ ಯುದ್ಧವನ್ನೇ ಒದಗಿಸಿಕೊಂಡು ಬರಬೇಕೆಂದು ಬೇಡಿಕೊಳ್ಳುವೆನಣ್ಣ. ತಂಗಿ, ಚಿಂತೆ ಪಡದಿರು ನೀ, ಮನದೊಳು ಚಿಂತೆ ಪಡದಿರು ನೀ, ಶಾಂತಿಯ ತಾಳೆ ಸದಯೇ ನಿನ್ನಯ ಮನವೇ, ಚಿಂತೆ ಪಡದಿರು ನೀ, ವ್ಯಾಕುಲ ಪಡಲೇಕೆ ಮೃದು ಹೃದಯ ನೀನು
ಸಹೋದರಿ. ವ್ಯಾಕುಲ ಪಡಲಿಗೆ ಮೃದು ಹೃದಯಳೆ ನೀನು ಮರೆವನೆ ನಿನ್ನನು ನಾ ಮುರವೈರೆ. ಮರೆವನೆ ನಿಮ್ಮನು ನಾ ಮುರವೈರೆ. ನೀನಗು ನಗುತ್ತೀರೆ ಎನ್ನ ಮನಕ್ಕೆ ಶಾಂತಿ. ಸಹೋದರಿ, ನೀನಸು ನಗುತ್ತೀರೆ ಎನ್ನ ಮನಕ್ಕೆ ಶಾಂತಿ. ನಿಮ್ಮ ಎಳಿಗೆಗಾಗಿಯೇ ಮರೆತಿಹ ವಿಶ್ರಾಂತಿ. ಸಹೋದರಿ, ನಿಮ್ಮ ಎಳಿಗೆಗಾಗಿಯೇ ಮರೆತಿಹ ವಿಶ್ರಾಂತಿ. ವಿಜಯ ನಿಮಗಿನ್ನು ಒದಗಿ ಬಂದು ಹೋದ ಚಿಂತೆ ಪಡದೆ ನಿಶ್ಚಿಂತೆಯಿಂದಿರು. ವಿಜಯ ನಿಮಗಿನ್ನು ಒದಗಿ ಬಂದು ಹೋದ ಚಿಂತೆ ಪಡದೆ ನಿಶ್ಚಿಂತೆಯಿಂದಿರು. ಚಿಂತೆ ಪಡದಿರು ನೀ ಮನದೊಳು ಚಿಂತೆ ಪಡದಿರು ನೀ. ಸಹೋದರಿ, ಮದಿಸಿದ ಕೌರವನ ಮೂಲವ ಸಂಹರಿಸಿ. ಹೌದು ತಂಗಿ, ಮದಿಸಿದ ಕೌರವನ ಮೂಲವ ಸಂಹರಿಸಿ ಪಾಂಡವ ಕೀರ್ತಿಯ ಮುಗಿಲಳು ಮೆರೆಸಿ. ಪಾಂಡವ ಕೀರ್ತಿಯ ಮುಗಿಲಳು ಮೆರೆಸಿ ನಿನ್ನಯ ಮನದ ಬೇಗೆಯನ್ನು ನಂದಿಸಿ. ನಿನ್ನಯ ಮನದ ಬೇಗೆಯನ್ನು ನಂದಿಸಿ ಸರ್ಪಲಾಂಛನನ ದರ್ಪವ ಮುರಿಸಿ ಕಪಿಧ್ವಜವ ದಿಗ್ವಿಜಯಕ್ಕೆ ಗೈವೆ. ಸರ್ಪಲಾಂಛನನ ದರ್ಪವ ಮುರಿಸಿ ಕಪಿಧ್ವಜವ ದಿಗ್ವಿಜಯಕ್ಕೆ ಗೈವೆ. ಚಿಂತೆ ಪಡದಿರು ನೀ ಮನದೊಳು ಚಿಂತೆ ಪಡದಿರು ನೀ. ಚಿಂತೆ ಪಡದಿರು ನೀ ಮನದೊಳು ಚಿಂತೆ ಪಡದಿರು ನೀ. ತಂಗಿ, ಆ ದುರ್ಯೋಧನನನ್ನು ಸಕಲ ರೀತಿಯಿಂದಲೂ ಕೆರಳಿಸಿ ಯುದ್ಧವನ್ನೇ ಏರ್ಪಡಿಸುವೆನು. ಆದರೆ ನಿನ್ನ ಪತಿಗಳಾದ ಭೀಮಾರ್ಜುನರನ್ನು ಒಲಿಸಿಕೊಳ್ಳುವ ಭಾರವು ನಿನ್ನದು. ತಂಗಿ, ನಾನಿನ್ನು ಬರಲೇ? ಹಾಗೆ ಆಗಲಿ ಅಣ್ಣ.